ಇವತ್ತಿನ ದಿನ ತುಂಬ ವಿಶೇಷವಾಗಿತ್ತು. ನಿನ್ನೆ ಇದ್ದ ಬೇಸರ ಚಿಂತೆ ಎಲ್ಲ ಕಳೆದು ಇವತ್ತು ತುಂಬ ಖುಷಿ ಆಗ್ತಿದೆ. ಈ ಖುಷಿ ನನ್ನ ತಂದೆ ಹೆಸರು ನನ್ನ ಜೊತೆ ಇದೆ ಅನ್ನೋದಕ್ಕ, ಅಥವಾ ಆ ಹೆಸರು ನನ್ನ ಜೊತೆ ಇರಲಿ ಅಂತ ಗೌತಮ್ ಅವರು ನನಗೆ ಸಪೋರ್ಟ್ ಮಾಡಿದ್ದಕ್ಕ ಗೊತ್ತಾಗ್ತಿಲ್ಲ. ಆದರೆ ಈ ಸಂಗತಿ ನನ್ನ ಮನಸ್ಸಿಗೆ ತುಂಬ ಖುಷಿ ಕೊಡ್ತಿರೋದಂತೂ ನಿಜ. ಇದು ನನ್ನ ಪಾಲಿಗೆ ಯಾವತ್ತೂ ಒಂದೊಳ್ಳೆ ನೆನಪಾಗಿ ಉಳಿಯುತ್ತೆ. ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ಳೋ ನೆನಪು. ನನಗಿವತ್ತು ತುಂಬ ಖುಷಿ ಆಗ್ತಿದೆ. ಖುಷಿ ಎರಡು ಕಾರಣಕ್ಕೆ. ಒಂದು, ನಾನು ಅನ್ಕೊಂಡಿದ್ದು ಸುಳ್ಳಾಗಿದ್ದಕ್ಕೆ. ಇನ್ನೊಂದು, ನಾನು ಬಯಸಿದ್ದು ಕೊನೆಗೂ ನನಗೆ ಸಿಕ್ಕಿದ್ದಕ್ಕೆ. ಪಾಪ ಗೌತಮ್ ಅವ್ರ ಬಗ್ಗೆ ನನಗೆ ಏನೇನೋ ತಪ್ಪು ಕಲ್ಪನೆಗಳಿತ್ತು. ಅದೆಲ್ಲ ಇವತ್ತು ಸುಳ್ಳಾಯಿತು. ಈ ತಪ್ಪು ಕಲ್ಪನೆ ಅನ್ನೋದು ಒಂಥರ ಗೋಡೆ ಇದ್ದ ಹಾಗೆ. ಹತ್ರ ಇದ್ರೂ ಎರಡು ಮನಸ್ಸುಗಳನ್ನ ತುಂಬಾನೇ ದೂರ ಇಟ್ಬಿಡುತ್ತೆ. ನಾವು ಅನ್ಕೊಂಡಿದ್ದೆ ಸತ್ಯ, ನಾವು ಸರಿ ಅನ್ನೋ ನಂಬಿಕೆ, ಭ್ರಮೆ, ಈಗೋ ಈ ಗೋಡೆನ ಇನ್ನಷ್ಟು ಗಟ್ಟಿ ಮಾಡಿಬಿಡುತ್ತೆ. ದುರಂತ ಏನಂದ್ರೆ, ಎಷ್ಟು ಜನರ ಬದುಕಲ್ಲಿ ಈ ಗೋಡೆ ಕೊನೆಯವರೆಗೂ ಹಾಗೆ ಉಳಿದು ಹೋಗುತ್ತೆ. ಆದರೆ ನನ್ನ ಪುಣ್ಯ, ನನ್ನ ವಿಷಯದಲ್ಲಿ ಹಾಗಾಗಿಲ್ಲ. ಗೋಡೆ ಕಳಚಿಬಿತ್ತು. ನಾನು ಚಿಕ್ಕ ವಯಸ್ಸಿಂದ ಮನಸಾರೆ ಬಯಸಿದ್ದ ನನ್ನ ಕನಸಿನ ರಾಜ್ಕುಮಾರ ಕೊನೆಗೂ ನನಗೆ ಸಿಕ್ಬಿಟ್ಟ. ನನ್ನ ರಾಜಕುಮಾರ ಈ ರಾಜಕುಮಾರಿನ ಹುಣ್ಣಿಮೆ ಚಂದಿರನ ಬಳಿ ಕುದುರೆ ಸವಾರಿಯಲ್ಲಿ ಕರೆದೊಯ್ಯಬೇಕು. ನಾನೀಗ ನನ್ನ ರಾಜ್ಕುಮಾರನ ಜೊತೆಲೇ ಇದ್ದೀನಿ ಅನ್ನೋ ಭಾವನೆ ನನ್ನ ಮನಸ್ಸನ್ನ ಆವರಿಸ್ಕೊಂಡಿದೆ. ಮತ್ತೆ ನನ್ನ ಬದುಕಲ್ಲಿ ಬಿಟ್ಟು ಬಿಡದೆ ಸುರಿಯೋ ಸೋನೆ ಮಳೆ ತರ ಅಮೃತಧಾರೆ ಸುರಿತಾ ಇದೆ. ಒಲವ ಅಮೃತಧಾರೆ, ನನ್ನ ಒಲವ ಅಮೃತಧಾರೆ. ಹುಟ್ಟು ಸಾವು ಎರಡು ತೀರಗಳಾದರೆ ನಡುವೆ ಹರಿಯೋ ಪನ್ನೀರ ಜೀವನದಿ ಪ್ರೀತಿ. ಅಲ್ಲಿ ಮೋಹ ಇದೆ, ವ್ಯಾಮೋಹ ಇದೆ, ಪ್ರೀತಿ ಇದೆ, ಆಸೆ ಇದೆ. ಮೌನಿ ನಾನು, ಎನ್ನೊಳಗಿನ ಮೌನ ನೀನು. ಬೆಳಕು ನೀನು, ನಿನ್ನೊಡನೆ ಬೆಳಗಿದ ಭಾಗ್ಯವಂತೆ ಇರುಳು ನಾನು. 100 ಪ್ರಶ್ನೆ 100 ಗೊಂದಲದ ಗೂಡು ನಾನು. ಇನ್ಯಾರಿಗೂ ಸಿಗದೆ ನನಗಷ್ಟೇ ಒಲಿದ ತೀರ ಸರಳ ಅತಿ ವಿರಳ ಉತ್ತರ ನೀನು. ಒಮ್ಮೊಮ್ಮೆ ನೀನೆ ನಾನು, ಮತ್ತೊಮ್ಮೆ ನಾನೇ ನೀನು. ನೀನಿತ್ತ ಮುತ್ತಿನೊಳಗೆ ಮಿನುಗಿ ಹೋದ ಮಿಂಚು ಹುಳು ನಾನು. ಮರೆಯಕ್ಕಾಗದೇ ಇರೋ ದಿನ ಇವತ್ತು. ಮತ್ತೆ ಮತ್ತೆ ನೆನಪಾಗೋ ಕ್ಷಣ ಇವತ್ತಿಂದು. ಗೌತಮ್ ಅವರು, ನನ್ನ ಗೌತಮ್ ಅವರು ನನಗಿವತ್ತು ಮೊದಲನೇ ಸತಿ ಮುತ್ತು ಕೊಟ್ಟರು. ನನ್ನ ಪ್ರೀತಿಯ ಪತಿ ಗೌತಮ್ ಅವರೇ, ನನ್ನ ಮನಸ್ಸಿನ ಭಾವನೆಯನ್ನು ಹೇಳುವ ಆಸೆ ನಿಮಗೆ. ಬಣ್ಣಗಳೇ ಭಾವನೆ. ನಿಮ್ಮಿಂದ ಸಿಕ್ಕಂಥ ಹೆಣ್ತನದ ಒಂದು ಭಾಗವಾದ ಹರ್ಷಿನ ಕುಂಕುಮವೇ ನನಗೆ ಶ್ರೀರಕ್ಷೆ. 3 ಗಂಟಿಟ್ಟು ನಂಬಿಕೆ, ಪ್ರೀತಿ, ಆಸರೆಯನ್ನೊಳಗೊಂಡ ಭಾವನೆ ನೀವು ಕಟ್ಟಿದಂಥ ಈ ತಾಳಿ. ನನ್ನ ಜೀವನದ ಕೊನೆಯ ದಿನದವರೆಗೂ ನಿಮ್ಮ ಜೊತೆಯಲ್ಲೇ ಕೈ ಹಿಡಿದು ನಡೆಯುವ ಆಸೆ. ನಿಮ್ಮ ವಿಶಾಲ ಹೃದಯದಲ್ಲಿ ನನಗೊಂದು ಪುಟ್ಟ ಗೂಡು ಕಟ್ಟಿಕೊಡುವಿರಾ? ಅದರಲ್ಲಿ ಬೆಚ್ಚನೆ ಮಲಗುವ ಆಸೆ ನನಗೆ. ಒಳ್ಳೆಯ ಬಾಂಧವ್ಯವೇ ಸುಖ ಸಂಸಾರಕ್ಕೆ ದಾರಿಯಾಗಬೇಕು. ಈ ನನ್ನ ಭಾವನೆಯೇ ಪ್ರೀತಿಗೆ ಸೇತುವೆ ಆಗಬೇಕು. ಐ ಲವ್ ಯು ಗೌತಮ್ ಅವರೇ. ನಿಮ್ಮ ಮಡದಿ.